Hello guys, welcome back to the channel dppigeonloft. Guys, ಈ ವಿಡಿಯೋದಲ್ಲಿ ಏನಿರುತ್ತೆ ಅಂದರೆ ಟೈಟಲ್ ತಮ್ಮಲ್ಲಿ ನೋಡ್ದಂಗೆ ನಮ್ಮ ಕಥಾಂಗ್ದು ಇದು ನೋಡಿ, ಕಥಾಂಗ್ದು ಫ್ರೀ ಫ್ಲೈ ಇರ್ತದೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ರೆಫರ್ ಮಾಡಿ. ಅಕೌಂಟ್ ಹೊಸ ಶಕ್ತವರು ನೀಟಾಗಿ ಬೆಳಿತಾನೆ, ಒಳ್ಳೆ ಇನ್ಫಾರ್ಮೇಷನ್ ಕೊಡ್ತಾನೆ ಅಂತ. ಹಾಗೆ ನಿಮಗೆ ಯಾರು ಮುಂದೆ ಏನೇನು ಟಾಪಿಕ್ ಮಾಡಬೇಕು, ನಿಮ್ಮ ಕೀಗಳಿಗೆ ಏನೋ ಪ್ರಾಬ್ಲಮ್ ಇದ್ದರೆ ಕಮೆಂಟ್ ಹಾಕಿ, ನಾನು ಅದ್ರ ಬಗ್ಗೆ ಒಂದು ಟಾಪಿಕ್ ವೀಡಿಯೋ ಮಾಡಾಕ್ತೀನಿ. ವೀಡಿಯೋ ಬೇಕು ಅಂದರೆ ವೀಡಿಯೋ ಮಾಡಾಕ್ತೀನಿ. ಏನೇ ಸಮಸ್ಯೆ ಇದ್ದರೂ, ಏನೇ ರೋಗಗಳು ಆ ಥರ ಏನೇ ಇದ್ದರೂ ಹಾಕಿ, ಓಕೆನಾ. ನೋಡಿ, ಕಥಾಂಗ್ ಇಲ್ಲೇ ಇದೆ. ಈ ಕಥಾಂಗ್ನ ಕಡಲೆಕಾಳಿದೆ, ಕಡಲೆಕಾಳು ನೆನೆಸಾಕಿದ್ದೀನಿ. ಕಡಲೆಕಾಳು ಒಂದು 10 ಕಾಳು ಕಡಲೆಕಾಳು ಹೊಡೆದ್ಬಿಟ್ಟು ಒಂದು 10 ml ನೀರು ಹೊಡೆದ್ಬಿಟ್ಟು ತೊಗೊಂಡೋಗ್ತೀನಿ ಸರ್. ನೋಡಿ ಗೈಸ್, ಅಕ್ಕಿಗೆ ಕಡಲೆಕಾಳು ಮತ್ತು ನೀರು ಹೊಡೆದೆ. ಅಕ್ಕಿ ತುಂಬ ಒದ್ದಾಡ್ತಾಯಿದೆ. ಫಸ್ಟ್ ಟೈಮ್, ಇನ್ನೂ 2 ಕಳ್ಳಿ ಪಟ ಫಸ್ಟ್ ಟೈಮು ಫ್ರೀ ಫ್ಲೈ ಬಿಡ್ತಾಯಿದ್ದೀನಿ. ಓಕೆನಾ. ಈಗ ಡೋರ್ ಕ್ಲೋಸ್ ಮಾಡಿಬಿಟ್ಟು ಹೋಗ್ತೀನಿ. ಡೋರ್ ಕ್ಲೋಸ್ ಮಾಡೋಗಿ ಒಂದು 500 ಮೀಟರ್ಸಿಂದ ದೂರದಿಂದ ಎಸ್ದು ಬರ್ತೀನಿ. ಓಕೆನಾ ಗೈಸ್, ಹಿಂಗೆ ಕಂಟಿನ್ಯೂ ವೀಡಿಯೋ ನೋಡ್ತಾಯಿರಿ. ಅಕ್ಕಿ ಬಾಜಿ ಮಾಡುತ್ತಾ ಇಲ್ವಾ ಬಿಟ್ಟಾಗ ಅಂತ ಎಲ್ಲ ತೋರಿಸ್ತೀನಿ. ಓಕೆ, ನೋಡಿ ಅಕ್ಕಿ ಇಲ್ಲ ಇತ್ತು, ಕಣ್ಣು ನೋಡ್ಬೋದು ನೀವು. ಈಗ ಅಕ್ಕಿ ತಂದಿದ್ದೀನಿ, ನೋಡ್ಬೋದು. ಒಂದು 500 ಮೀಟ್ರ್ ದೂರ ಬಂದಿದ್ದೀನಿ. ಓಪನ್ ಗ್ರೌಂಡ್ ಐತೆ, ಇಲ್ಲಿಂದನೇ ದಸ್ತಾ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಮುಕ್ಕಾಲು ಗಂಟೆ ಮೇಲೆ ಆಡಿದ್ರೆ ನಾನು ಇಳಿಸ್ಬಿಡ್ತೀನಿ. ಯಾಕಂದರೆ ಜಾಸ್ತಿ ಆಡೋದು ಬೇಡ, ರೆಕ್ಕೆ ಹೇಳ್ಕೊಳುತ್ತೆ ಅಂತ. ನೆನ್ನೆ ಅರ್ಧ ಗಂಟೆ ಆಡಿತು. ಇವತ್ತು ಮುಕ್ಕಾಲು ಗಂಟೆ ಮೇಲೆ ಆಡಿದ್ರೆ ನಾನು ಇಳ್ಸೋಕ್ಕೆ ಟ್ರೈ ಮಾಡ್ತೀನಿ. ಓಕೆನಾ. ಈಗ ದಸ್ತಾ ಮಾಡ್ತಿದ್ದೀನಿ ನೋಡಿ. ಅಕ್ಕಿ ಬಾಜಿ ಏನು ಮಾಡಲಿಲ್ಲ, ಅಕ್ಕಿ ಹೋಗ್ತೈತೆ ಮನೆ ಹತ್ರನೇ, ಮನೆ ಕಡೆಗೆ ಹೋಗ್ತೈತೆ. ನೋಡೋಣ. ಓಕೆ ಗಾಯ್ಸ್, ನೋಡಿ ಇಲ್ಲಿ ಛತ್ರಿ ಇದೆ ನಮ್ಮ ಮನೆದು. ಅಕ್ಕಿ ಬಂದೈತೆ ಮನೆ ಹತ್ರ, ನಿಮಗೆ ಕಾಣಿಸ್ತಿಲ್ಲ ಅನಿಸುತ್ತೆ. ನೋಡಿ ಇಲ್ಲಿ ಅಕ್ಕಿ ಅಲ್ಲೇ ಮನೆ ಹತ್ರ ಬಂದೈತೆ. ನೋಡೋಣ, ಬಿಟ್ಟು 10 ನಿಮಿಷ ಆಯಿತು, ಅಕ್ಕಿ ಮನೆ ಹತ್ರ ಬಂದೈತೆ. ನೋಡೋಣ ಛತ್ರಿಗೆ ಇಳಿಯುತ್ತೋ ಅಥವಾ ಇಲ್ಲ. ನೋಡಿ ಗೈಸ್, ಛತ್ರಿ ಹತ್ರ ಬಂದೈತೆ, ದೌಡಿ ಹತ್ರ. ಅಕ್ಕಿ ಎಲ್ಲ ಆಡ್ತಾಯಿತ್ತು, ತೋರಿಸ್ತೀನಿ ನಿಮಗೆ. 1/4 ಗಂಟೆ ಆಯಿತು ನೋಡಿ ಗೈಸ್, ಅಲ್ಲಿ ಬರ್ತಾಯಿದೆ. ಕಾಣಿಸ್ತಿದೆ ಅನ್ಕೊತೀನಿ ನಿಮಗೆ. ಅಲ್ಲೋಯ್ತು ಅಲ್ಲ, ಕಾಣಿಸ್ತೈತಾ? ಇಲ್ಲಿದೆ ನೋಡಿ, ಅಕ್ಕಿ ಆಡ್ತೈತೆ. ತುಂಬ ಪಲ್ಲ ಹೋಗೋಕ್ಕೆ ಟ್ರೈ ಮಾಡ್ತಾಯಿದೆ. ಈಗ 1/4 ಗಂಟೆ ಆಗೈತೆ. ನಮ್ಮ ಮನೆ 500 ಮೀಟ್ರಿಂದ ನಡ್ಕೊಂಡೋಗಿದೆ. 1/4 ಗಂಟೆ ಆಗ್ತದೆ. ಅಕ್ಕಿ ಮನೆ ಮೇಲೆ ಬಂದಾಗ ಒಂದ್ಸಲ ವೀಡಿಯೋ ಮಾಡ್ತೀನಿ, ಓಕೆನಾ. ಆಮೇಲೆ ಅಕ್ಕಿ ಛತ್ರಿ ಇಳಿಯೋ ಟೈಮಲ್ಲಿ ವಿಡಿಯೋ ಮಾಡಾಕ್ತೀನಿ. ಇನ್ನೊಂದು 1/4 ಗಂಟೆ ನೋಡ್ತೀನಿ. ಈಗ 7:15, 7:30, 7:35ಕ್ಕೆ ಈ ಅಕ್ಕಿಗಳನ್ನೆಲ್ಲ ಈಚೆ ಬಿಡ್ತೀನಿ. ಯಾಕಂದರೆ ಇವು ಊಟ ತಿನ್ನಬೇಕಲ್ವಾ, ಅದಕ್ಕೋಸ್ಕರ. ನೋಡಿ ಗೈಸ್, ಅಕ್ಕಿ ಮನೆ ಮೇಲೆ ಬಂದೈತೆ, ನೋಡ್ಬೋದು. ಇಲ್ಲೇ ಆಡ್ತೈತೆ, ಚೆನ್ನಾಗಿ ಆಡ್ತೈತೆ. ಬಾಜಿ ಹೊಡೀತು, ಅದು ವೀಡಿಯೋ ಮಾಡೋಷ್ಟರಲ್ಲಿ ಬಾಜಿ ಹೊಡೆದ್ಬಿಡ್ತು. ಇಳಿಬೇಕಾದ್ರೆ ನಾನು ಬಾಜಿ ಹೊಡೆದ್ರೆ ತೋರಿಸ್ತೀನಿ, ಓಕೆನಾ. 25 ನಿಮಿಷ ಆಯಿತು. ನೋಡೋಣ. ನೋಡಿ ಗೈಸ್, ಅಕ್ಕಿ ಬಿಟ್ಟು 35 ನಿಮಿಷ ಆಯಿತು. ಅಕ್ಕಿ ಇಲ್ಲಿ ಬಿಟ್ಟಿದ್ದೀನಿ. ನಮ್ಮ ಅಕ್ಕಿಗಳನ್ನೆಲ್ಲ ಈಚೆ ಬಿಡೋಣ ಅಂದ್ಕೊಂಡು ಬರ್ತಾಯಿದ್ದೆ. ಅಕ್ಕಿ ಕಾಣಿಸ್ತು, ಅದಕ್ಕೆ ವೀಡಿಯೋ ಮಾಡೋಣ ಅಂತ ಬಂದೆ. ಈಗ ತಿರ್ಗಾ ಕಾಣಿಸ್ತಿಲ್ಲ, ಅಲ್ಲಿ ಆಡ್ತಿದ್ದೆ ನೋಡಿ. ಒಂದು ನಿಮಿಷ ತೋರಿಸ್ತೀನಿ. ಹೆಂಗಿನ ಮಾಡಿದ ಹತ್ರ ಬಂತು. ಓಕೆ ಗೈಸ್, ನೋಡಿ ಅಕ್ಕಿಗಳನ್ನೆಲ್ಲ ಈಚೆ ಬಿಟ್ಟೆ. ನಮ್ಮ ಕಥಾಂಗಾರಿ 40 ನಿಮಿಷ ಆಯಿತು. ಅವಲ್ಲೇ ಮನೆ ಮೇಲೆ ಬಂದಿದ್ದು ಪಲ್ಲಾವ್ ಆಗೈತೆ, ಓಕೆನಾ. ಅಕ್ಕಿಗಳು ಈಚೆ ಬಿಟ್ಟಿದ್ದೀನಿ, ಸಾಕು. 40ರಿಂದ ಈಗ ಪಲ್ಲಾವ್ ಹೋದರೆ ಒಂದು 10 ನಿಮಿಷ ತಿರ್ಗಾ ಆಡುತ್ತೆ. ಬಂತು ನೋಡಿ, ಇಲ್ಲಿ ಇದೆ, ನೋಡ್ತು ಅಕ್ಕಿಗಳನ್ನ. ನೋಡ್ದು ಅಲ್ಲೇ ಲ್ಯಾಂಡಿಂಗ್ ಕೊಡ್ತಾಯಿದೆ ನೋಡಿ, ಇಲ್ಲೇ ಐತೆ. 45 ನಿಮಿಷ ಆಯಿತು. ನೋಡೋಣ, ಅಕ್ಕಿ ಇಳಿದ್ರೆ ಓಕೆ. ಡೈರೆಕ್ಟ್ ಛತ್ರಿ ಮೇಲೆ ಕುತ್ಕೊಳ್ಳೋಣ ಅನ್ಸುತ್ತೆ. ಡೈರೆಕ್ಟ್ ಇಲ್ಲೇ ಹೇಳಿತೆ, ಯಾಕಂದರೆ ಊಟ ತಿಂತಿರೋದು ನೋಡ್ತೈತೆ ಅಕ್ಕಿಗಳ್ನ. ಹಿಂಗೆ ತೋರಿಸ್ತೀನಿ ಲ್ಯಾಂಡಿಂಗು. ನೋಡಿ ಬಂದುಬಿಡ್ತು. ಇಲ್ಲ, ಛತ್ರಿ ಮೇಲೆ ಆಗಲ್ಲ, ಹೋಗ್ತೈತೆ. ನಾನಿರೋದು ಹಂಗೆ ಆಗ್ತೈತೆ, ಓಕೆನಾ. 3/4 ಗಂಟೆ ಆಡೈತೆ, ಸಾಕು ಗೈಸ್. ನಿನ್ನೆ 30 ನಿಮಿಷ ಆಡ್ತು, ಇವಾಗ ಒಂದು 1/4 ಗಂಟೆ ಜಾಸ್ತಿ ಮಾಡಿದೆ. ಇದೇ ಥರ ದಿನ 1/4 ಗಂಟೆ, ಅರ್ಧ ಗಂಟೆ ಗ್ರ್ಯಾಜುಯೇಟ್ ಹೀಗೆ ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ತಿದ್ರೆ ಅಕ್ಕಿ ಒಳ್ಳೆ ಸಖತ್ತು ಫಾರ್ಮಲ್ಲಿ ಐತೆ ಅಂತ. ಮತ್ತು ಒಳ್ಳೆ ಬ್ರೀಡಿಗೆ ಬಂದೈತೆ, ಬ್ರೀಡ್ ಅಕ್ಕಿ ಅಂತ ಕಾಣಿಸ್ತಿರ್ಬೋದು ನಿಮಗೆ. ಅಲ್ಲಿ ಆಡ್ತೈತೆ.
ಒಂದು 100 ಮೀಟ್ರ್ ದೂರ ಆಡ್ತೈತೆ. ಬರಲಿ ಓಕೆನಾ, ಲ್ಯಾಂಡಿಂಗಲ್ಲಿ ತೋರಿಸ್ತೀನಿ. ನೋಡ್ಬೋದು ಅಕ್ಕಿ ತಿರ್ಗಾ ಫಾರ್ಮಿಗೆ ಬಂದೈತೆ, ತಿರ್ಗಾ ಟಾಪಲ್ಲಿ ಆಡ್ತೈತೆ. ಗೈಸ್ ನೋಡಿ ಅಕ್ಕಿ ಬಂತು, ನಾನೇ ಇಳಿಸ್ತಾ ಇದ್ದೀನಿ. ಕಡಲೆಕಾಳು ಹಾಕೋದು ನೋಡ್ತೈತೆ, ನೋಡೋಣ ಇಳಿತೈತೆ ಅನಿಸುತ್ತೆ. ನೋಡಿ ಬಂತು. ಇಳಿತೈತೆ ಗೈಸ್, ನೋಡೋಣ ಬಾಜಿ ಹೊಡಿಯುತ್ತಾ ಅಂತ. ಬಿಡ್ತು, ಈಗ ಟೌನ್ಗೆ ಹಿಡಿಯುತ್ತೆ ಅನಿಸುತ್ತೆ. ಗೈಸ್ ನೋಡಿ ನೀಟಾಗಿ ಛತ್ರಿ ಫಿನಿಶ್ ಆಯಿತು. ಅಕ್ಕಿ 50 ನಿಮಿಷ ಆಡಿ ನೀಟಾಗಿ ಛತ್ರಿ ಫಿನಿಶ್ ಆಯ್ತೆ. ನೋಡೋಣ ಕಡಲೆಕಾಳು ಹಾಕ್ತೀನಿ ಕೆಳಗಡೆ ಬರುತ್ತಾ ಅಂತ. ನೋಡ್ಬೋದು ಅಕ್ಕಿ ಮಾತ್ರ ಸಕ್ಕದಾಯಿತು ಗೈಸ್. 2 ಕಾಳಿಲ್ಲೇ 50 ನಿಮಿಷ ಆಡೈತೆ. ನೋಡೋಣ ಈ ಭಾನುವಾರ ತಿರ್ಗಾ ಫ್ರೀ ಫ್ಲೈ ಕೊಡ್ತೀನಿ, ಅವಾಗ ಎಷ್ಟೊತ್ತಾಡುತ್ತೆ ಅಂತ. ಅಂದರೆ 3 ದಿನ ಆಯ್ತು ನಾ ಭಾನುವಾರಕ್ಕೆ, 3 ದಿನ ರೆಸ್ಟ್ ಕೊಟ್ಟು ಫ್ರೀ ಫ್ಲೈ ಕೊಡ್ತೀನಿ. ಅಷ್ಟೇ ಗೈಸ್ ಇವತ್ತಿನ ವಿಡಿಯೋ. ನೋಡಿ ಕಡಲೆಕಾಳೈತೆ, ಕಡಲೆಕಾಳುಗಳು ಅಕ್ಕಿಗಳ್ಗೆ ಹಾಕ್ತಿದ್ದೀನಿ, ಎಲ್ಲ ಬಂದ್ಬಿಡ್ತವೆ. ಅದು ನೋಡ್ತದೆ ಬರುತ್ತೆಲ್ಲ ಗೊತ್ತಿಲ್ಲ, ಅಲ್ಲೇ ಇದ್ರೂ ಪರವಾಗಿಲ್ಲ. ವೆದರ್ ಇವತ್ತು ಕರೆಕ್ಟ್ ಐತೆ, ಫುಲ್ಲು ಕೋಲ್ಡ್ ಐತೆ. ಸಾಯಂಕಾಲದವರೆಗೂ ಇದ್ದರೂ ಏನು ಚಿಂತೆ ಇಲ್ಲ. ಓಕೆನಾ, ಅಷ್ಟೇ ಗೈಸ್ ಇವತ್ತಿನ ವಿಡಿಯೋ. ನಮ್ಮ ಕಥಂಗ್ದು ಫ್ರೀ ಫ್ಲೈ ತೋರಿಸ್ಬೇಕಾಯ್ತು, ತೋರಿಸ್ದೆ. ನಿಮ್ಮ ಅಕ್ಕಿಗಳು ಎಷ್ಟು ಹೋರಾಡ್ತವೆ ಅಂತ ಕಮೆಂಟ್ ಹಾಕಿ ಗೈಸ್. ಅಥವಾ ನಿಮ್ಮ ಹತ್ರ ಯಾವ್ಯಾವ ಅಕ್ಕಿ ಇದೆ, ಸಾದಾ ಅಕ್ಕಿ ಇದೆಯಾ, ಥರ ಗಿರೇಬಾಜಿ ಇದೆಯಾ, ಫ್ಯಾನ್ಸಿ ಅಕ್ಕಿ ಇದೆಯಾ ಅಂತ ಕಮೆಂಟ್ ಹಾಕಿ. ಓಕೆನಾ ಗೈಸ್, ಇಷ್ಟೇ ಇವತ್ತಿನ ವಿಡಿಯೋ. ನಾಳೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಓಕೆ ಗೈಸ್, ಬಾಯ್.